Hi friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆದ ಸೂಪರ್ ಆದ ಎಣ್ಣೆನ ನಿಮ್ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತ ದಯವಿಟ್ಟು ವಿಡಿಯೋನ ಲಾಸ್ಟ್ ವರ್ಗೂ ನೋಡೋದಕ್ಕೆ ಪ್ರಯತ್ನ ಪಡಿ. ಕೇವಲ ಎರಡೇ ವಸ್ತುಗಳನ್ನ ಬಳಸ್ಕೊಂಡು ಈ ಎಣ್ಣೆನ ಸುಲಭವಾಗಿ ತಯಾರಿಸಬಹುದು. ಈ ಎಣ್ಣೆನ ಬಳಸೋದ್ರಿಂದ ಹಲವಾರು ಗುಣಗಳಿದೆ ನಮ್ಮ ತಲೆ ಕೂದಲ ಬೆಳವಣಿಗೆಗೆ. ಇದು ಒಂದು ಎಫೆಕ್ಟಿವ್ ಆದ ಮತ್ತು ನ್ಯಾಚುರಲ್ ಆದ ಎಣ್ಣೆ ಆಗಿರುತ್ತೆ. ಈ ಎಣ್ಣೆನ ಬಳಸೋದ್ರಿಂದ ತಲೆ ಕೂದಲು ಉದ್ದವಾಗಿ ದಪ್ಪವಾಗಿ ತುಂಬಾ ಚೆನ್ನಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು. ಎಷ್ಟು ತಲೆ ಕೂದಲು ಉದ್ರೋಗ್ತಾ ಇದ್ರು ಕೂಡ ಈ ಎಣ್ಣೆನ ಕೇವಲ ಎರಡು ಸರ್ತಿ ಬಳಸಿ ನೋಡಿ, ನಿಮ್ ಕೂದಲು ಉದ್ರೋದು ಯಾವ ರೀತಿ ಕಡಿಮೆ ಆಗುತ್ತೆ ಅಂತೇಳಿ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ. ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ಈ ಎಣ್ಣೆನ ತಯಾರಿಸುವ ವಿಧಾನ ಮೊದಲು ಯಾವ ರೀತಿ ಅಂತ ನೋಡೋಣ. ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡೋದನ್ನ ಖಂಡಿತ ಮರಿಬೇಡಿ ಫ್ರೆಂಡ್ಸ್. ನೀವು ಲೈಕ್ ಮಾಡಿದ್ರೆ ಮಾತ್ರ ನನಗ್ ಗೊತ್ತಾಗೋದು ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ ಆಗಿಲ್ವಾ ಅನ್ನೋದು. ಮೊದಲನೇದಾಗಿ ಎಣ್ಣೆ ತಯಾರಿಸೋದಕ್ಕೆ ಒಂದ್ ಸಣ್ಣ ಪಾತ್ರೆಯಲ್ಲಿ ನಾನೀಗ ಒಂದು ಕಪ್ಪು ತೆಂಗಿನ ಎಣ್ಣೆನ ಹಾಕಿ ನಂತರ ಫ್ಲೇಮ್ ಆನ್ ಮಾಡ್ಕೊಂಡಿದೀನಿ. ಉರಿನ ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡೆ. ಎಣ್ಣೆನ ಸ್ವಲ್ಪ ಬೆಚ್ಚಗಾಗೋವರೆಗೂ ಬಿಸಿ ಮಾಡ್ಕೊಳ್ಳಿ. ಶುದ್ಧವಾದ ತೆಂಗಿನ ಎಣ್ಣೆನ ತಗೊಂಡ್ರೆ ಒಳ್ಳೇದು. ನಾನ್ ನನ್ನ ತಾಯಿ ಮನೇಲಿದ್ದೀನಲ್ವಾ, ಈ ಎಣ್ಣೆನ ನಮ್ಮ ಅಮ್ಮನಿಗೋಸ್ಕರ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಈಗ ಇದಕ್ಕೆ ಎಣ್ಣೆ ಸ್ವಲ್ಪ ಬೆಚ್ಚಗಾದ ನಂತರ ನಾವು ಯಾವ ಕಪ್ನಲ್ಲಿ ತೆಂಗಿನ ಎಣ್ಣೆನ ಅಳತೆ ಮಾಡಿ ತೆಗೆದುಕೊಳ್ತೀವಿ ನೋಡಿ, ಅದೇ ಕಪ್ನಲ್ಲಿ ಅರ್ಧ ಕಪ್ ಆಗುವಷ್ಟು ಆಲೋವೆರಾನ ಈ ರೀತಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿ ಹಾಕೊಳ್ಳಿ. ಸಾಧ್ಯವಾದಷ್ಟು ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿ ಹಾಕೊಂಡ್ರೆ ಒಳ್ಳೇದು. ನಿಮ್ಗೆ ಸಾಧ್ಯ ಆದ್ರೆ ಇದನ್ನ ಮಿಕ್ಸಿ ಜಾರ್ನಲ್ಲಿ ಹಾಕಿ ಗ್ರೈಂಡ್ ಮಾಡಿ ಕೂಡ ಹಾಕೊಳ್ಬಹುದು. ಯಾವ ರೀತಿ ತಯಾರಿಸಿದ್ರು ಕೂಡ ತೊಂದರೆ ಇಲ್ಲ, ಎಣ್ಣೆ ನಮ್ಗೆ ಕರೆಕ್ಟ್ ಆಗಿನೇ ರೆಡಿಯಾಗಿ ಸಿಗುತ್ತೆ. ಆಲೋವೆರಾನ ಸಣ್ಣದಾಗಿ ಕಟ್ ಮಾಡಿ ಹಾಕಿದಾದ ನಂತರ ಸಣ್ಣ ಉರಿಯಲ್ಲೇ ಇದನ್ನ ಕುದಿಸ್ಬೇಕು. ಬೇಕಾದ್ರೆ ಮಧ್ಯೆ ನೀವು ಫ್ಲೇಮ್ ಅನ್ನ ಜಾಸ್ತಿ ಮಾಡ್ಕೊಳ್ಬಹುದು. ನಾನಿಲ್ಲಿ ತುಂಬಾ ತೆಳುವಾದ ಪಾತ್ರೆನ ಬಳಸ್ತಾ ಇರೋ ಕಾರಣಕ್ಕೆ ಸಣ್ಣ ಉರಿಯಲ್ಲೇನೆ ಎಣ್ಣೆನ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಈಗ ಆಲೋವೆರಾನ ಹಾಕಿದ ನಂತರ ಯಾವ ರೀತಿ ನೊರೆ ಬಂದಿದೆ ಅಂತೇಳಿ. ಇದನ್ನ ನಾವು ಸಣ್ಣ ಉರಿಯಲ್ಲೇ ಚೆನ್ನಾಗಿ ಕುದಿಸ್ಬೇಕು. ಯಾವ ರೀತಿ ಎಷ್ಟುವರೆಗೂ ಕುದಿಸ್ಬೇಕು ಅಂತ ನಾನು ನಿಮ್ಗೆ ಕರೆಕ್ಟ್ ಆಗಿ ತೋರಿಸ್ತೀನಿ. ಸಾಧ್ಯವಾದಷ್ಟು ಮಧ್ಯೆ ಮಿಕ್ಸ್ ಮಾಡ್ತಾನೆ ಕುದಿಸ್ಕೊಳ್ಳಿ, ಆಗ ಎಲ್ಲ ಕಡೆ ಎಣ್ಣೆ ಚೆನ್ನಾಗಿ ರೆಡಿ ಆಗುತ್ತೆ. ಈ ಎಣ್ಣೆನ ರೆಡಿ ಮಾಡೋದಕ್ಕೆ ಐರನ್ ಕಡಾಯಿ ನಿಮ್ ಮನೇಲಿ ಇದ್ರೆ ಖಂಡಿತ ಐರನ್ ಕಡಾಯಿನೇ ಬಳಸಿ. ನಮ್ಮ ಅಮ್ಮನಿಗೋಸ್ಕರ ಎಣ್ಣೆ ರೆಡಿ ಮಾಡ್ತಾ ಇದ್ದೀನಲ್ವಾ, ನಾನು ನಮ್ಮ ಅಮ್ಮನ ಮನೇಲಿ ಇರೋ ಕಾರಣಕ್ಕೆ ಇಲ್ಲಿ ಐರನ್ ಕಡಾಯಿ ಇಲ್ಲ. ಅದಕ್ಕೋಸ್ಕರ ಇರುವ ಪಾತ್ರೆನೇ ಬಳಸಿಬಿಟ್ಟು ನಾನು ಎಣ್ಣೆನ ರೆಡಿ ಮಾಡ್ತಾ ಇದ್ದೀನಿ. ಐರನ್ ಕಡಾಯಿನಲ್ಲಿ ಎಣ್ಣೆ ರೆಡಿ ಮಾಡೋದಾದ್ರೆ ಇನ್ನೂ ಕೂಡ ಅದ್ರ ಗುಣಗಳು ಜಾಸ್ತಿ ಆಗುತ್ತೆ. ನೋಡಿ, ನಾನು ಮಧ್ಯೆ ಮಿಕ್ಸ್ ಮಾಡ್ತಾ ಚೆನ್ನಾಗಿ ಇದನ್ನ ಕುದಿಸ್ಕೊಳ್ತಾ ಇದ್ದೀನಿ. ನಾನೀಗ ಉರಿನ ಸಣ್ಣನೇ ಇಟ್ಕೊಂಡಿದ್ದೀನಿ, ಜಾಸ್ತಿ ಇಟ್ಟಿಲ್ಲ. ಯಾಕಂದ್ರೆ ಇದು ತುಂಬಾ ತೆಳುವಾದ ಪಾತ್ರೆ ಅಲ್ವಾ, ಅದಕ್ಕೋಸ್ಕರ ಅಡಿ ಹಿಡಿದ್ ಬಿಡುತ್ತೆ, ಇದೆಲ್ಲ ಕೂಡ ಎಣ್ಣೆ ಸೀದೋಗುತ್ತೆ. ಅದಕ್ಕೋಸ್ಕರ ನಾನು ಸಣ್ಣ ಉರಿಯಲ್ಲೇ ಕುದಿಸ್ತಾ ಇದ್ದೀನಿ. ಈ ನೊರೆ ಎಲ್ಲ ಕಂಪ್ಲೀಟ್ ಆಗಿ ನಿಲ್ಲುತ್ತೆ ಮತ್ತೆ ಕಲರ್ ಕೂಡ ಚೇಂಜ್ ಆಗುತ್ತೆ. ಈ ಆಲೋವೆರಾ ನಾವು ಪೀಸ್ಗಳು ಹಾಕಿದೀವಲ್ವಾ, ಅದ್ರ ಕಲರ್ ಕೂಡ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಕುದಿಸಿದ್ರೆ ಸಾಕು ಫ್ರೆಂಡ್ಸ್. ಆ ರೀತಿ ಕುದಿಸಿದ್ದಾದ ನಂತರ ಫ್ಲೇಮ್ ಅನ್ನ ಆಫ್ ಮಾಡಿಕೊಂಡು ಎಣ್ಣೆನ ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡಿ. ಈ ಎಣ್ಣೆ ತುಂಬಾ ಚೆನ್ನಾಗಿ ತಣ್ಣಗಾಗುತ್ತೆ ನೋಡಿ, ಆಗ ಎಣ್ಣೆ ಕಲರು ಲೈಟ್ ಆಗಿ ಚೇಂಜ್ ಆಗುತ್ತೆ, ಲೈಟ್ ಗ್ರೀನ್ ಕಲರ್ ಆಗಿ ಚೇಂಜ್ ಆಗುತ್ತೆ. ಇದು ಫ್ಲೇಮ್ ಅನ್ನ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟ ನಂತರ ಇದು ಎಣ್ಣೆ ತಣ್ಣಗಿರುತ್ತೆ ನೋಡಿ, ಆಗ ಗ್ಲಾಸ್ ಕಂಟೈನರ್ ಅಲ್ಲಿ ಹಾಕಿಟ್ಕೊಳ್ಳಿ. ಒಂದೂವರೆ ತಿಂಗಳು ಇಂದ ಹಿಡಿದು 2 ತಿಂಗಳವರೆಗೂ ಎಣ್ಣೆನ ಸ್ಟೋರ್ ಮಾಡಿ ಇಟ್ಕೊಂಡು ಉಪಯೋಗಿಸ್ಬೋದು. ಈಗ ಈ ರೀತಿ ತಯಾರಿಸಿದಂತಹ ಎಣ್ಣೆನ ಯಾವ ರೀತಿ ಬಳಸೋದು ಅನ್ನೋದಾದ್ರೆ, ಈ ಎಣ್ಣೆನ ತಲೆ ಬುಡಕ್ಕೆ ಮತ್ತು ಕೊನೆ ಕೂದಲಿಗೆ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ತಲೆಯ ಬುಡದಲ್ಲಿ ಒಂದು 4 ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಅದಾದ ನಂತರ 1 ಗಂಟೆ ತಲೆಯಲ್ಲಿಟ್ಕೊಳ್ಳಿ. ನಂತರ ನೀವು ತಣ್ಣೀರನ್ನ ಬಳಸಿ ಮೈಲ್ಡ್ ಶಾಂಪುನ ಉಪಯೋಗಿಸ್ಬಿಟ್ಟು ತಲೆ ಸ್ನಾನ ಮಾಡ್ಕೊಳ್ಳಿ ಸಾಕು. ವಾರದಲ್ಲಿ 2 ಸರ್ತಿ ಈ ಎಣ್ಣೆನ ಬಳಸಿ ನೋಡಿ, ತುಂಬಾನೇ ಒಳ್ಳೆ ರಿಸಲ್ಟ್ ಅಂತೂ ನಿಮ್ಗೆ ಸಿಕ್ಕೇ ಸಿಗುತ್ತೆ. ನಾನು ಈ ವಿಡಿಯೋದಲ್ಲಿ ಹೇಳಿದ ರೀತಿನೇ ನೀವು ಖಂಡಿತ ಟ್ರೈ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ನಿಮ್ಗೆ ಯಾವುದೇ ಕಾರಣಕ್ಕೂ ಸಿಕ್ಕದೇ ಇರೋದಿಲ್ಲ. ಅದೇ ರೀತಿಯಾಗಿ ಕರೆಕ್ಟ್ ಆಗಿ ಟ್ರೈ ಮಾಡಿ ನೋಡಿದ ನಂತರ ನಿಮ್ಮ ಅಭಿಪ್ರಾಯನ ವಿಡಿಯೋ ಕೆಳಗಡೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಲೈಕ್ ಮಾಡಿದ್ರೆ ಮಾತ್ರ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ ಆಗಿಲ್ವಾ ಅನ್ನೋ ವಿಷಯ ನನಗ್ ಗೊತ್ತಾಗೋದು. ಮತ್ತೆ ಚಾನಲ್ಗೆ ಹೊಸದಾಗಿ ಭೇಟಿ ಕೊಡ್ತಾ ಇದ್ರೆ ಚಾನಲ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ಇನ್ನು ಒಳ್ಳೊಳ್ಳೆ ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.